ಮೊನ್ನೆ ವಿಜಯದಶಮಿ ದಿನ ರಾವಣನಿಗೆ ಒಂದು ಬಾಣ ಹಾಕ್ದ, ರಾವಣ ಸುಟ್ಟೋದ. ಈಗ ನೆಕ್ಸ್ಟ್ ಯಾರಿಗೆ ಬಾಣ ಹಾಕೋದು? ಕಾಂಗ್ರೆಸ್ಗೆ. ಫಿನಿಶ್, ಫಿನಿಶ್. ಹಂಗಾಗಿ ನಾನು ಯಾವತ್ತೂ ಕೂಡ ಶ್ರೀರಾಮನ 30 ವರ್ಷದಿಂದ ನೋಡ್ತಾ ಇದ್ದೀವಿ. ಮಾತು ಕೊಟ್ರೆ ಮಾತು ತಪ್ಪವನಲ್ಲ. ಯಾವನವನೋ ಏನೇನೋ ಹೇಳ್ತಾ ಇದ್ದ, ಹೇಳ್ತಾನೆ ಸಿಹಿ ಸಿಹಿ ಸುದ್ದಿ, ಸಿಹಿ ಸುದ್ದಿ, ನಮಗೆ ಶುಗರ್ ಬಂದ್ಬಿಟ್ಟಿದೆ ಅಂತೇಳಿ. ನಿಮಗೆ ಶುಗರ್ ಬಂದಿರಬೇಕು. ಯಾಕೆ ಅಂತಂದ್ರೆ ನಮ್ ಶ್ರೀರಾಮನು ಏನು ಮಾತು ಕೊಟ್ಟಿದ್ದ ಮಾತು ನೆನೆಸ್ಕೊಂಡ್ಬಿಟ್ಟ, ಶುಗರ್ ಬಂದಿರ್ತದೆ. ಯಾವಾಗ್ಲೂ ಕೂಡ ಒಬ್ಬ ನಾಯಕ ಬಡ ಮನೆತನದಲ್ಲಿ ಹುಟ್ಟಿ ಈ ಮಟ್ಟಕ್ಕೆ ಬೆಳೆದಿದೆ ಅಂತಂದ್ರೆ ಅದು ಬಳ್ಳಾರಿ ಜನರ ಅದೃಷ್ಟ. ನನ್ನ ಸಹೋದರ ಶ್ರೀರಾಮ್ಲವರು ಇವತ್ತು ಅವ್ರನ್ನ ನೋಡ್ತಾ ಇದ್ರೆ ಒಂದು ದೇವ ಕಳೆ ಇದೆ, ದೇವ ಕಳೆ. ನಮ್ಮ ಪ್ರಧಾನಮಂತ್ರಿಗೆ ಇರಲಿ ಇರಲಿ, ನಮ್ಮ ಪ್ರಧಾನಮಂತ್ರಿಗೆ ಹಿಂದೆ ಏನು ದೈವ ಶಕ್ತಿ ಇದೆಯೋ ಆ ಶಕ್ತಿ ಶ್ರೀರಾಮನು ಕೂಡ ಇದೆ ಅಂತ ಹೇಳ್ಬಿಟ್ಟು. ಯಾರು ಕೈಲೇ ಆಗಲ್ಲ 1% ರಿಸರ್ವೇಶನ್ ಜಾಸ್ತಿ ಮಾಡಲಿಕ್ಕೆ, 4% ರಿಸರ್ವೇಶನ್ ಜಾಸ್ತಿ ಮಾಡಿದ್ದಾರೆ. ಯಾರು ಕನಸು ಮನಸ್ಸಲ್ಲಿ, ನಾನು ಕೂಡ ಅನ್ಕೊಂಡಿಲ್ಲ ಏನೋ ಆಗಿದ್ರೆ ಒಂದು 2%, ಒಂದು 3% ಆಗ್ಬೋದು ಅನ್ಕೊಂಡೆ. ಏಕವಾಗಿ 4% ಜಾಸ್ತಿ ಮಾಡಿ 7% ಮಾಡ್ದ. ಅಂದ್ರೆ 7 ಜನ್ಮಕ್ಕೆ ಕೂಡ ನಿಮ್ ಜೊತೆಗೆ ನಾನು ಇರ್ತೀನಿ ಅಂತೇಳಿ ಅದು ಅರ್ಥ. ಹಂಗಾಗಿ ನಮ್ಮ ಶ್ರೀರಾಮನ ಇವತ್ತು ನಾವೆಲ್ಲರೂ ಯಾಕೆ ಇಷ್ಟು ಮಂದಿ ಸೇರಿದ್ದೀವಿ ಅಂತಂದ್ರೆ ಬಹಳ ಸಂತೋಷದಿಂದ ಸೇರಿದ್ದೀವಿ. ಒಂದು ಪರಿಶಿಷ್ಟ ಪಂಗಡದವರಿಗೆ ನಾವು